ವೀಕ್ಷಕರಿಗೆಲ್ಲ ನಮಸ್ಕಾರ. ವಿಜಯಭಾಸ್ಕರ್ ಸಂಗೀತ ನಿರ್ದೇಶನದ ಯಾನದಲ್ಲಿ ನಿಮ್ಮನ್ನು ಮತ್ತೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕನ್ನಡದಲ್ಲಿ ಒಂದು ಬಹಳ ವಿಶಿಷ್ಟವಾದ ಸಿನಿಮಾ ಶುಭಮಂಗಳ. ಇದರ ವಿಶೇಷ ಏನು ಅಂತಂದರೆ, ಈ ಸಿನಿಮಾವನ್ನು ನಿರ್ಮಾಣ ಮಾಡಿದವರು ಇನ್ನೊಬ್ಬ ಬಹಳ ಮುಖ್ಯವಾದ ನಿರ್ದೇಶಕ ಕೆ ಎಸ್ ಎಲ್ ಸ್ವಾಮಿ ಇವರು ಇನ್ನೊಬ್ಬ ನಿರ್ದೇಶಕ ಪುಟ್ಟಣ ಕಣಗಲ್ ಹತ್ರ ಮಾಡಿಸಿದ್ದೇ ಬಹಳ ದೊಡ್ಡ ವಿಶೇಷ. ಭಾರತೀಯ ಚಿತ್ರರಂಗದಲ್ಲಿ ಅಪರೂಪಕಾರಿ ಈ ಥರದ ಉದಾಹರಣೆಗಳನ್ನು ನಾವು ನೋಡ್ತಾ ಇರ್ತೀವಿ. ಯಾಕೆ ಕೆ ಎಸ್ ಎಲ್ ಸ್ವಾಮಿ ಮಾಡಿಸಿದ್ರು ಅನ್ನೋವಾಗ ಕೆಲವು ಸಂಗತಿಗಳನ್ನು ನಾನು ನಿಮಗೆ ಹೇಳಬೇಕು. ಕೆ ಎಸ್ ಎಲ್ ಸ್ವಾಮಿಯವರು 1970 ನಾಲ್ಕು ಸಿನಿಮಾ ಮಾಡ್ತಾರೆ. ಅರಿಶಿನ ಕುಂಕುಮ, ಲಕ್ಷ್ಮೀ ಸರಸ್ವತಿ, 6-3-9, ಬಲೆ ಅದೃಷ್ಟವ ಅದೃಷ್ಟ. ಇದ್ರ ಜೊತೆಗೆ ಶ್ರೀಕೃಷ್ಣ ರುಕ್ಮಿಣಿ ಸತಿಭಾಮ ಸಿನಿಮಾ ಶುರುವಾಗುತ್ತೆ. ಹೆಚ್ಚು ಕಮ್ಮಿ 5 ಸಿನಿಮಾ ಒಟ್ಟೊಟ್ಟಿಗೆ ಮಾಡ್ತಾರೆ. 5 ಸಿನಿಮಾ ಮಾಡುವಾಗ ಅವರಿಗೆ ವಿಜಯವಾಹಿನಿಯ ನಾಗಿರೆಡ್ಡಿಯವರು ಫೈನಾನ್ಸರ್. ನಾಗಿರೆಡ್ಡಿಯವರು ಫೈನಾನ್ಸ್ ಮಾಡುವಾಗ ಒಂದು ಮಾತನ್ನು ಹೇಳ್ತಾರೆ, ನೋಡೆ 5 ಸಿನಿಮಾ ಕೊಟ್ಬಿಟ್ಟಿದ್ದೀನಿ, ನಿಂಗೆ ಅದರಲ್ಲಿ ಎಷ್ಟು ದುಡ್ಡು ವಾಪಸ್ ಬರುತ್ತೋ ಮತ್ತೊಂದು ಸಿನಿಮಾಕ್ಕೇನು ದುಡ್ಡು ಕೇಳ್ತಾ ಇದೀಯಾ, ಈ ಸಲ ನಾನು ನಿಮ್ಗೆ ದುಡ್ಡು ಕೊಡ್ತೀನಿ, ನೀನು ಬರೀ ಪ್ರೊಡ್ಯೂಸರ್ ಆಗಿರು, ಡೈರೆಕ್ಟ್ರನ್ನ ಬೇರೆ ಇಟ್ಕ ಅಂತ ಹೇಳ್ತಾರೆ. ಕೆ ಎಸ್ ಎಲ್ ಸ್ವಾಮಿ ಯಾಕೆ ಮಾಡಬಾರ್ದು ಅಂತ ಅಂದುಕೊಂಡು ಪುಟ್ಟಣ್ಣನ ಕೇಳ್ತಾರೆ, ಅವರು ಬಹಳ ಆತ್ಮೀಯ ಮಿತ್ರ, ಪುಟ್ಟಣ್ಣನ ಮಾಡು ಅಂತ ಹೇಳಿ. ಯಾವ ಸಂದರ್ಭದಲ್ಲಿ ಕೇಳ್ತಾರೆ ಅಂದರೆ, ನಾನು ಆಗಲೇ ಹೇಳಿದಾಗೆ ಸಾಕ್ಷಾತ್ಕಾರ ಸೋತಿದೆ, ಪುಟ್ಟಣ್ಣ ಹೊಸ ಹುಡುಕಾಟದಲ್ಲಿದ್ದಾರೆ. ಪುಟ್ಟಣ್ಣ ಒಂದು ಮಾತು ಹೇಳ್ತಾರೆ, ಅಲಯ್ಯ ನಾನೇ ಮುಳುಗ್ತಾ ಇದ್ದೀನಿ, ನಿನಗೊಂದು ಸಿನಿಮಾ ಡೈರೆಕ್ಟ್ ಮಾಡಿ ನಿನ್ನನ್ನು ಮುಳುಗಿಸಿದ್ರೆ ಬೇಡ ಈ ಕತೆ, ನಂದೊಂದು ಸಿನಿಮಾ ಗೆಲ್ಲಿ ನೆಕ್ಸ್ಟ್ ಸಿನಿಮಾ ನೀನು ಮಾಡ್ತೀನಿ ಅಂತ ಹೇಳಿ ಶುಭಮಂಗಳವನ್ನು ಕೆ ಎಸ್ ಎಲ್ ಸ್ವಾಮಿ ಆಯ್ಕೆ ಮಾಡಿಕೊಂಡಿರ್ತಾರೆ. ಕೆ ಎಸ್ ಎಲ್ ಸ್ವಾಮಿಯವರಿಗೂ ಪುಟ್ಟಣ್ಣ ಅವ್ರಿಗೂ ಇಬ್ಬರಿಗೂ ಬಹಳ ಆತ್ಮೀಯನಾದ ಸ್ನೇಹಿತರು ವಿಜಯಭಾಸ್ಕರ್ ಅವರು. ಕೆ ಎಸ್ ಎಲ್ ಸ್ವಾಮಿ ಬಹುತೇಕ ಸಿನಿಮಾಗಳಿಗೂ ವಿಜಯಭಾಸ್ಕರ್ ಸಂಗೀತ ನಿರ್ದೇಶನ, ಪುಟ್ಟಣ್ಣ ಅವರು ಬಹುತೇಕ ಸಿನಿಮಾಗಳಿಗೂ ವಿಜಯಭಾಸ್ಕರ್ ಸಂಗೀತ ನಿರ್ದೇಶನ. ಹೀಗಾಗಿ ವಿಜಯಭಾಸ್ಕರ್ ಈ ಸಿನಿಮಾಕ್ಕೆ ಸಂಗೀತ ಕೊಡ್ತೀನಿ ಅಂತ ಒಪ್ಕೊಳ್ತಾರೆ. ಸುಮಾರು 1971 ನಾಗರಾವ್ ಆದ ಕೂಡಲೇ ಈ ಸಿನಿಮಾ ಶುರುವಾಗುತ್ತೆ. ಆದರೆ ನಾಗರಾವ್ ಬಹಳ ದೊಡ್ಡ ಪ್ರಮಾಣದಿಂದ ಗೆದ್ದಿದ್ದರಿಂದ ಇನ್ನು ಹಿಂದಿಯಲ್ಲಿ ಜಹರಿಲಾ ಇನ್ಸಾನ್ ಅಂಥೇಳಿ ಪುಟ್ಟಣ್ಣವರೇ ನಿರ್ದೇಶನ ಮಾಡ್ತಾರೆ. ಮತ್ತೆ ಈ ಶುಭಮಂಗಳ ನಿಂತ್ಕೊಳ್ಳುತ್ತೆ. ಇನ್ನೊಂದು ಬಹಳ ಮುಖ್ಯವಾದ ಪ್ರೊಡಕ್ಷನ್ ಕೆ ಎಸ್ ಎಲ್ ಸ್ವಾಮಿ ಅವರದ್ದೇ ದೇವರು ಕೊಟ್ಟ ತಂಗಿ. ಈ ಸಿನಿಮಾವನ್ನು ಮಾಡೋದ್ರಿಂದ ಮತ್ತೆ ಶುಭಮಂಗಳ ನಿಂತ್ಕೊಳ್ಳುತ್ತೆ. ಇಷ್ಟೊತ್ತಿಗಾಗಲೇ ಪುಟ್ಟಣ್ಣ 2 ಸಿನಿಮಾ ಎಡಕಲ್ಲು ಗುಡ್ಡದ ಮೇಲೆ ಉಪಾಸನೆ ಮಾಡ್ತಾ ಇರ್ತಾರೆ. ಕೆ ಎಸ್ ಎಲ್ ಸ್ವಾಮಿ ಒಂದು ಚಾಲೆಂಜಿಂಗ್ ಸಿನಿಮಾ ಭಾಗ್ಯಜ್ಯೋತಿ ಮಾಡ್ತಾ ಇರ್ತಾರೆ. ಇದು ಹೀಗೆ ಒಟ್ಟು 5 ಶುಭಮಂಗಳದ ಚಿತ್ರೀಕರಣ ನಡೆದಿದೆ. ಹಂತ ಹಂತವಾಗಿ ಇಬ್ಬರು ಬಹಳ ಬ್ಯುಸಿಯಾಗಿದ್ದಾರೆ ಚಿತ್ರರಂಗದಲ್ಲಿ. 5 ಒಂದು ಸಿನಿಮಾಗೆ ಸಂಗೀತ ಕೊಡೋದು ಯಾವ ಸಂಗೀತ ನಿರ್ದೇಶಕನಿಗೆ ಭಾಳ ದೊಡ್ಡ ಸವಾಲೇ. ಆದರೆ ಇದೇನು ಅಂತಂದರೆ, ಆಗ ಪುಟ್ಟಣ್ಣ ಮಾಡ್ತಿದ್ದ ಎಲ್ಲ ಸಿನಿಮಾಗಳಿಗೆ, ಕೆ ಎಸ್ ಎಲ್ ಸ್ವಾಮಿ ಮಾಡ್ತಿದ್ದ ಸಿನಿಮಾಗಳೆಲ್ಲದಕ್ಕೂ ವಿಜಯಭಾಸ್ಕರ್ ಸಂಗೀತ ನಿರ್ದೇಶನ ಕೊಟ್ಟಿದ್ದರಿಂದ ಅವರು ಆ ಹಾಡುಗಳನ್ನು ಮಾಡುವಾಗಲೇ ಈ ಹಾಡುಗಳನ್ನು ಮಾಡಿಕೊಂಡು ಅದ್ರ ಜೊತೆಗೆ ಇದರ ಬ್ಯಾಕ್ಗ್ರೌಂಡ್ ಟ್ಯೂನ್ಗಳನ್ನು ಮಾಡಿಕೊಂಡು ಮುಂದುವರ್ಸ್ಕೊಂಡು ಬಂದಿದ್ರು. ಹೀಗಾಗಿ ಶುಭಮಂಗಳ ನಿಮ್ಗೆ ಇವತ್ತು 5 ಶೂಟಿಂಗ್ ಆಗಿದೆ ಈ ಸಿನಿಮಾ, ಇಷ್ಟಿಷ್ಟೆಲ್ಲ ಗ್ಯಾಪ್ಗಳಿದೆ, ಏನು ಅನ್ಸಲ್ಲ ನಿಮಗೆ. ಆ ಹಾಡುಗಳಿಗೆ ಏನು ಶಕ್ತಿ ಬೇಕೋ ಇದನ್ನು ಬಹಳ ಅದ್ಭುತವಾಗಿ ಕೊಟ್ಟಿದ್ದರು. ಪುಟ್ಟಣ್ಣ ಒಂದು ಶುಭಮಂಗಳ ಚಿತ್ರೀಕರಣ ಸಂದರ್ಭದಲ್ಲಿ ಒಂದು ಕಡಲಿನ ಸೀನು, ನಾಯಕಿಯ ತಂದೆ ಸಾಯ್ತಾರೆ, ಆವಾಗ ಕಡಲಿನ ಅಲೆಗಳು ಅಪ್ಪಳಿಸೋದು, ಗಡಿಯಾರ ನಿಂತು ಹೋಗೋದು, ಈ ಥರದ ಕೆಲವು ರೂಪಕಗಳನ್ನು ಬಳಸೋ ಪ್ರಯತ್ನ ಮಾಡಿದರು. ಸ್ಟಾಕ್ ಶಾಟ್ ಕಡಲಿನ ಅಲೆಗಳನ್ನು ಇಟ್ಕೊಂಡಿದ್ರು. ಪತ್ರಕರ್ತರು ಪತ್ರಿಕಾಗೋಷ್ಠಿಯಲ್ಲಿ ಕೇಳಿದ್ರು, ಅಲ್ಲ ಪುಟ್ಟಣ್ಣ ನ್ಯಾಚುರಲ್ ಶೂಟಿಂಗಿಗೆ ಬಹಳ ಪ್ರಸಿದ್ಧರು, ಈ ಕಡಲಿಂದೆಲ್ಲ ಯಾಕೆ ಸ್ಟಾಕ್ ಶೀಟ್ ಇಟ್ಕೊಂಡು ಸಿನಿಮಾ ಮಾಡಿದಿರಾ ಅಂಥೇಳಿ ಪುಟ್ಟಣ್ಣ ಹೇಳಿದ್ರು, ಅಲ್ಲಯ್ಯ ಕಡಲಿನ ಸ್ಟಾಕ್ ಶಾಟ್ ನಾನು ಯಾಕೆ ಇಟ್ಕೊಂಡೆ, ನನಗೆ ಹಂತ ಹಂತವಾಗಿ ಅಲೆಗಳು ಬರಬೇಕು, ನಾನು ಸಮುದ್ರ ನನ್ನ ಮಾತು ಕೇಳುತ್ತೆ, ಅದಕ್ಕೆ ಬೇಕಾದಂಗೆ ಅಲೆ ಬರ್ತಾ ಇರುತ್ತೆ, ಹಂಗೆ ಮಾಡೋಕ್ಕಾಗಲ್ಲ ನಾನು ಅಂತ ಒಂದು ವಾಗ್ವಾದ ಆಯಿತು. ಪುಟ್ಟಣ್ಣ ಹೇಳಿದ್ರಲ್ಲಿ ಅರ್ಥ ಇತ್ತು, ಆದರೆ ಪತ್ರಕರ್ತರು ವಿತಂಡವಾದವನ್ನು ಮಾಡಿ ಹೊರಟೋದ್ರು. ಪುಟ್ಟಣ್ಣ ವಿಜಯಭಾಸ್ಕರ್ಗೆ ಹೇಳಿದ್ರು, ವಿಜಯ್ ಅವ್ರಿಗೆ ಏನು ಬೇಕಾಗಿರೋದು, ನಾನು ನ್ಯಾಚುರಲ್ ಸಮುದ್ರ ತೆಗ್ದಿಲ್ಲ ಅಂತಾನೆ, ಒಂದು ಹಾಡು ಮಾಡಿದ್ನಿ, ನ್ಯಾಚುರಲ್ ಸಮುದ್ರದಲ್ಲೇ ತೆಗಿತೀನಿ. ವಿಜಯಭಾಸ್ಕರ್ ಹೇಳಿದ್ರು, ಕತೆಗೋದಕ್ಕೆ ಏನು ಸಂಬಂಧ ಇಲ್ಲ, ಯಾವ್ದು ಹೆಂಗೆ ಮಾಡೋದು ಅಂತಂದರೆ, ನೀನು ಮಾಡು ನೀನು ಅಂತೇಳಿ ಒಂದು ನಾಯಕನ ಒಂದು ಹಾಡು ಮಾಡೋಣ ಅಂಥೇಳಿ ಮಲ್ಪೆಯ ಸೆಂಟ್ ಮೇರೀಸ್ ಬೀಚ್ನಲ್ಲಿ ಸ್ನೇಹದ ಕಡಲಲ್ಲಿ ಹಾಡನ್ನು ಕಂಪೋಸ್ ಮಾಡಿದ್ರು ವಿಜಯಭಾಸ್ಕರ್. ನಿಮಗೆ ಅದರ ಆ ಜೋಶು, ಆ ಕಡಲಿನ ಬೇರೆ ಬೇರೆಯ ಸ್ವರೂಪವನ್ನು ವಿಜಯಭಾಸ್ಕರ್ ಬಹಳ ಅದ್ಭುತವಾಗಿ ಹಿಡಿದಿಟ್ಕೊಡುವಂಥ ಹಾಡದು.
ಆಮೇಲೆ ಈ ಶತಮಾನದ ಮಾದರಿ ಹೆಣ್ಣನ್ನು ವಿಜಯಭಾಸ್ಕರ್ ಈ ಹಾಯ್ ಸಿನಿಮಾಕ್ಕೆ ಸೃಷ್ಟಿ ಮಾಡಿದ್ರು. ಸ್ನೇಹದ ಕಡಲಲ್ಲಿ ಹೇಗೆ ನಾಯಕನ ವ್ಯಕ್ತಿತ್ವವನ್ನು ಹೇಳುತ್ತೋ ಈ ಶತಮಾನದ ಮಾದರಿ ಹೆಣ್ಣು ನಾಯಕಿಯ ವ್ಯಕ್ತಿತ್ವವನ್ನು ಹೇಳುತ್ತೆ. ನೀವು ವಿಜಯಭಾಸ್ಕರ್ ಸಿನಿಮಾದಲ್ಲಿ ಮಾತ್ರ ಇದನ್ನು ನೋಡೋಕ್ಕೆ ಸಾಧ್ಯ. ನಾಯಕಿಯ ವ್ಯಕ್ತಿತ್ವವನ್ನು ಹೇಳುವ ಹಾಡಿನಲ್ಲಿ ಆ ಎಲ್ಲ ಲಕ್ಷಣಗಳಿರುತ್ತೆ, ನಾಯಕನ ವ್ಯಕ್ತಿತ್ವವನ್ನು ಹೇಳುವ ಹಾಡಿನಲ್ಲಿ ಆ ಎಲ್ಲ ಲಕ್ಷಣಗಳನ್ನಿರುತ್ತೆ. ಈ ಥರದ ಈ ಶತಮಾನದ ಮಾದರಿ ಹೆಣ್ಣನ್ನು ಸೃಷ್ಟಿ ಮಾಡಿದ್ರು. ಆಮೇಲೆ ಶುಭಮಂಗಳ ಟೈಟ್ಲ್ ಸಾಂಗು ಇದಕ್ಕೊಂದು ಹಾಡು ಬೇಕು ಅಂತಂದಾಗ ಶುಭಮಂಗಳ ಸುಮುಹೂರ್ತವೇ ಹಾಡನ್ನು ಕಣಗಲ್ ಪ್ರಭಾಕರ್ ಶಾಸ್ತ್ರಿ ಬರೆದರು. ಅದ್ದೂರಿ ಸೆಟ್ಟನ್ನು ಹಾಕಿ ಹಾಡನ್ನು ಶೂಟ್ ಮಾಡಿದ್ರು. ಇದೆಲ್ಲ ಆದ ಮೇಲೆ ನಿಮಗೆ ಒಂದಿಷ್ಟು ಬೇರೆ ಥರದ ಹಾಡುಗಳು ಬೇಕು ಅಂತಂದಾಗ ಇಷ್ಟೊತ್ತಿಗಾಗಲೇ ಮಾಗಿಯ ಕನಸು ಸಿನಿಮಾ ಮೂಲಕ ಎಮ್ ಎನ್ ವ್ಯಾಸರಾವನ್ನು ಕೆ ಎಸ್ ಎಲ್ ಸ್ವಾಮಿ ಪರಿಚಯ ಮಾಡಿಸಿದರು. ವ್ಯಾಸರಾಯರ ಹತ್ರ ಒಂದಿಷ್ಟು ಹಾಡು ಬರೆಸ್ತೀನಿ, ನಾನು ಹಾಡು ಬರೆಸ್ತೀನಿ ಅಂತನ್ನುವಾಗ ಯಾವ ಥರದ ಹಾಡು ಅಂದರೆ ಬ್ಯಾಂಕ್ನಲ್ಲಿ ಕೆಲಸ ಮಾಡೋರು ವ್ಯಾಸರಾಯರು, ನೀವು ಬ್ಯಾಂಕಿನ ಲೆಕ್ಕ ಬರೀತೀರಲ್ಲ ಅಂಥದ್ದೇ ಒಂದು ಹಾಡು ಬರೀರಿ. ಹೆಂಗೆ ಬರೆಯೋದು ಹಾಡು ಅಂತಂದಾಗ ಒಂದು ಕೆಲಸ ಮಾಡಿ, ನಾನು ಚಿತ್ರದುರ್ಗಕ್ಕೆ ಹೋಗ್ತಾ ಇದ್ದೀನಿ, ಜೆಹರಿಲಾ ಇನ್ಸಾನ್ ಸಿನಿಮಾ ಶೂಟಿಂಗ್ ಇದೆ, ನೀವು ನಮ್ಮ ಜೊತೆಗೆ ಬನ್ನಿ, ಹಾಡು ಯೋಚನೆ ಮಾಡ್ತಾ ಹೋಗ್ಬೋದು ಅಂದಾಗ ತುಮಕೂರು ದಾಟಿ ಕ್ಯಾಸಂದ್ರದ ಹತ್ರ ಬಿಸಿಲಿದೆ, ಎಳ್ನೀರು ಕುಡಿಯೋಣ ಅಂಥೇಳಿ ಇಳಿಸಿದ್ರು. ಅವನು ಎಳ್ನೀರು ಮಾರೋವನು, ಎಳ್ನೀರು ಮಾರೋರೆಲ್ಲ ಹೇಳ್ತಾರೆ ಈಗ 20 ರೂಪಾಯಿ ಅಂತಂದರೆ 15 ರೂಪಾಯಿ 18 ರೂಪಾಯಿ ಹೀಗೆ ಚೌಕಾಸಿ ವ್ಯಾಪಾರ ಆಗ್ತಾ ಇರುತ್ತೆ. ಅವನು ಏನು ಹೋದ ಸಲ ಬಂದಾಗ ಈ ರೇಟ್ ಇತ್ತು, ಈಗ ಈ ರೇಟ್ ಇದೆ ಅಂತಂದರೆ ಅವನು ಎಳ್ನೀರು ಮಾರೋನು ಹೇಳ್ತಾನೆ, ಸ್ವಾಮಿ ಮಳೆ ನಿಮ್ಮ ಲೆಕ್ಕ ಹಿಡಿಯುತ್ತೆ, ಅದು ಮಳೆ ಜಾಸ್ತಿ ಬಂದರೆ ನಮಗೆ ಲಾಸ್ ಆಗುತ್ತೆ, ರೇಟ್ ಜಾಸ್ತಿ ಆಗುತ್ತೆ, ನಮಗೆ ಎಳ್ನೀರು ಬರಬೇಕಲ್ಲ ಅಂತ ಹೇಳ್ತಾನೆ. ಆವಾಗ ವಿಜಯ ಎಮ್ ಎನ್ ವ್ಯಾಸರಾವ್ಗೆ ಹಾಡು ಹುಡಿಯುತ್ತೆ, ಯಾರಿಗೆ ಬೇಕು ಈ ಲೆಕ್ಕ ಅಂಥೇಳಿ ಈ ಹಾಡನ್ನು ಅವರು ಲೆಕ್ಕದಲ್ಲೇ ಮಳೆಗರೆವ ಹನಿ ಹನಿಗೆ ಭೂತಾಯಿ ಇಡುವಳೆ ಲೆಕ್ಕ ಈ ಥರದಲ್ಲಿ ಹಾಡನ್ನು ಮಾಡ್ತಾರೆ. ಇನ್ನೊಂದು ಜೆಹರಿಲಾ ಇನ್ಸಾನ್ ಸಿನಿಮಾ ಶೂಟಿಂಗಿಗೆ ಹೋದಾಗ ಈ ಸಿನಿಮಾದ ನಾಯಕ ನಾಯಕಿ ಏನೋ ಮುನಿಸ್ಕೊಂಡು ಕೂತ್ಬಿಟ್ಟಿದ್ದಾರೆ, ರಿಷಿ ಕಪೂರ್ ಮತ್ತು ನೀತು ಸಿಂಗ್ ಇದರಲ್ಲಿ ನಾಯಕ ನಾಯಕಿ ಆದವರು. ಇಬ್ಬರ ನಡುವೆ ಏನೋ ವೈಮನಸ್ಯ, ಅವರು ಶಾರ್ಟ್ ಆನ್ ಅಂದಾಗ ರೊಮ್ಯಾನ್ಸ್ ಮಾಡ್ತಾರೆ, ಶಾರ್ಟ್ ಕ್ಲೋಸ್ ಆಗಿ ಕೂಡ ಮುಖ ಉದಿಸ್ಕೊಂಡು ಇಬ್ಬರು ದೂರ ದೂರ ಕೂತ್ಕೊಳ್ತಾರೆ. ಸುಮ್ಮನೆ ಇವ್ರಿಗೆ ಭಾಳ ತಮಾಷೆ ಅನಿಸುತ್ತೆ. ಎಮ್ಮನ್ ವ್ಯಾಸರಾವ್ಗೆ ಸೂರ್ಯಂಗೂ ಚಂದ್ರಂಗೂ ಬಂದಾರೆ ಮುನಿಸು ಅಂತ ಒಂದು ಹಾಡನ್ನು ಅಲ್ಲೇ ಕೂತ್ಕೊಂಡು ಬರೀತಾರೆ. ಬರೋದ ಮೇಲೆ ಅದನ್ನು ಪುಟ್ಟಣ್ಣಂಗೆ ತೋರಿಸ್ತಾರೆ, ಸುಮ್ಮನೆ ಬರದೇ ಏನು ಇವರಿಬ್ಬರು ಆಡ್ತಿರೋ ರೀತಿ ನೋಡಿದ್ರೆ ಏ ಪುಟ್ಟಣ್ಣಂಗೆ ಇಷ್ಟ ಆಗ ಏಲ್ ಹೇಳ್ದು ಬಳಸ್ತೀನಿ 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 ಅಂಥೇಳಿ ತೊಗೊಂಡು ಬರ್ತಾರೆ. ತೊಗೊಂಡು ಬಂದುಬಿಟ್ಟು ಇವರಿಗೆ ವಿಜಯಭಾಸ್ಕರ್ಗೆ ಕೊಟ್ಟು ಟ್ಯೂನನ್ನು ಮಾಡಿಸ್ತಾರೆ. ಟ್ಯೂನನ್ನು ಮಾಡಿಸಿ ಇನ್ನೇನೋ ಆಗ್ತಾಯಿದೆ. ನಾನು ಹೂವೊಂದು ಬಳಿ ಬಂದು ಹಾಡಿನ ಕಥೆಯೇ ನಾನು ವಿಜಯನರಸಿಂಹ ಅವ್ರ ಬಗ್ಗೆ ಮಾತಾಡ್ತಾ ಹೇಳಿದ್ದೀನಿ. ಹೀಗೆ ಒಟ್ಟು ಶುಭಮಂಗಳದಲ್ಲಿ ತುಂಬ ವಿಭಿನ್ನವಾದ ಹಾಡುಗಳನ್ನು ವಿಜಯಭಾಸ್ಕರ್ ಸೃಷ್ಟಿ ಮಾಡಿಕೊಡ್ತಾರೆ. ಶುಭಮಂಗಳ ಒಂದಿಷ್ಟು ಅಂತರದ ನಡುವೆ 5 ವರ್ಷ ಶೂಟಿಂಗ್ ನಡುವೆ ಬಂದ ಸಿನಿಮಾ ಆದರೂ ಕೂಡ ಗೆಲ್ಲುತ್ತೆ ಸಿನಿಮಾ. ಮತ್ತು ಎಲ್ಲೂ ಕೂಡ ಸಿನಿಮಾದಲ್ಲಿ ನಿಮಗೆ ಇಷ್ಟೊಂದು ಅಂತರ ಇದೆ, ಇಷ್ಟೊಂದು ಬದಲಾವಣೆ ಇದೆ ಅಂತ ಗೊತ್ತಾಗದೆ ಬಹಳ ಅದ್ಭುತವಾಗಿ ಸಿನಿಮಾ ಮೂಡಿಬರುತ್ತೆ. ಪುಟ್ಟಣ್ಣ ಕಣಗಲ್ ಅವರಿಗೆ ಇನ್ನೊಂದು ಬಹಳ ಇಷ್ಟವಾದ ಕಾದಂಬರಿ, ಹಾಗೆ ಪ್ರಜಾಮತದ ಮ್ಯಾನೇಜಿಂಗ್ ಎಡಿಟರ್ ಆಗಿದ್ದಂಥ ಮಾನಮೂರ್ತಿಯವರ ಕಾದಂಬರಿ ಬಿಳಿ ಹೆಂಡತಿ, ಅದು ಪ್ರಜಾಮತ ಧಾರಾವಾಹಿಯಲ್ಲೇ ವಾರಪತ್ರಿಕೆಯಲ್ಲಿ ಧಾರಾವಾಹಿಯಾಗಿ ಬರ್ತಾ ಇತ್ತು. ಅದನ್ನು ಓದ್ಬಿಟ್ಟು ಬಹಳ ಒಬ್ಬಳು ವಿದೇಶಿ ತರುಣಿ ಬೇಕೋದಕ್ಕೆ ಅನಿಲ್ ಕುಮಾರ್ ಆಗ್ತಾನೆ ಪುಣೆ ಫಿಲಮ್ ಇನ್ಸ್ಟಿಟ್ಯೂಟಿಂದ ಅಧ್ಯಯನವನ್ನು ಮಾಡ್ಕೊಂಡು ಬಂದಿದ್ದರು. ಯಾರನ್ನು ನಾವು ಹಿಡಿಯಬಹುದು ಅಂತ ಅನ್ನುವಾಗ ತುಂಬ ವಿದೇಶಿ ತರುಣಿಯರನ್ನು ಸಂದರ್ಶನ ಮಾಡ್ತಾರೆ ಪುಟ್ಟಣ್ಣ. ಅವರು ಸಿಕ್ಕದೆ ಈ ಸಿನಿಮಾ ಆಗೋಕ್ಕಾಗಲ್ಲ, ಅದಕ್ಕೆ ಯಾರು ಅಂಥ ಸೂಕ್ತವಾದವರು ಸಿಕ್ಕಲ್ಲ. ಹಾಗಾಗಿ ಸಿನಿಮಾ ಮಾಡೋದೇ ಬೇಡ ಅಂತ ಇಲ್ಲ ಒಂದು ಕಡೆ ಕೈ ಬಿಟ್ಟಾಗ ಶೃಂಗಾರ ನಾಗರಾಜ್ ಅವರು ಆಗ ಅಮೇರಿಕಾದ ಅಯೋವಾ ಯೂನಿವರ್ಸಿಟಿಯಲ್ಲಿ ಒಂದು 13 ಜನ ಭಾರತೀಯ ಅಧ್ಯಯನಕ್ಕಾಗಿ ಮಹಿಳೆಯರು ಆಯ್ಕೆಯಾಗಿತ್ತು. ಅದರಲ್ಲಿ ಒಬ್ಬರು ಮಾರ್ಗ್ರೆಟ್ ಥಾಮ್ಸನ್ ಅಂತೇಳಿ, ಅವರು ಕರ್ನಾಟಕಕ್ಕೆ ಬಂದಿರ್ತಾರೆ. ಅವರು ವೀಸಾ ಮುಗಿಯೋದ್ರೊಳಗೆ ಈ ಚಿತ್ರ ಮುಗಿದ್ಬಿಡ್ಬೇಕು, ಅವರದು ಪುಟ್ಟಣ್ಣವ್ರಿಗೆ ಕೂಡ ಒಪ್ಪಿಗೆ ಆಗುತ್ತೆ. ಹೀಗೆ ಸೃಷ್ಟಿಯಾದಂಥ ಸಿನಿಮಾ ಬಿಳಿ ಹೆಂಡತಿ. ಆರತಿ ಬಹಳ ಮುಖ್ಯವಾದ ಪಾತ್ರವನ್ನು ಇದರಲ್ಲಿ ಮಾಡಿದ್ದಾರೆ. ಒಬ್ಬಳು ವಿದೇಶಿ ಮಹಿಳೆ, ಅವಳ ಆ್ಯಕ್ಸೆಂಟ್ ಇದನ್ನೆಲ್ಲ ಇಟ್ಟುಕೊಂಡು ಟ್ಯೂನ್ ಮಾಡಬೇಕು. ಹ್ಯಾಪಿಯೆಸ್ಟ್ ಮೂಮೆಂಟ್ ಎವ್ರಿ ಮೂಮೆಂಟ್ ಹಾಡನ್ನು ವಾಣಿಜ್ಯರಾಮ್ ಬಹಳ ಅದ್ಭುತವಾಗಿ ಹಾಡಿದ್ದಾರೆ.
ಇದು ವಿದೇಶಿಯ ಎಲ್ಲ ಉಚ್ಚಾರಣೆ, ಇದರ ಸ್ವರೂಪ ಎಲ್ಲವನ್ನು ಇಟ್ಟುಕೊಂಡು ಸೃಷ್ಟಿಯಾದಂಥ ಹಾಡಿದು. ಇದು ಆದ ಮೇಲೆ ರಂಗೇನಹಳ್ಳಿಯಾಗಿ ರಂಗಾದ ರಂಗೇಗೌಡ, ಇದರಲ್ಲಿ ನಿಮಗೆ ಇಂಡಿಯನ್ ಕ್ಲಾಸಿಕ್ ಮತ್ತು ವೆಸ್ಟರ್ನ್ ಎರಡು ಟ್ಯೂನ್, ಒಬ್ಬಳು ವಿದೇಶಿ ಮಹಿಳೆ ಹಾಡಬೇಕು, ಒಬ್ಬಳು ಭಾರತೀಯ ಮಹಿಳೆ ಹಾಡಬೇಕು, ಇದು ಎರಡನ್ನು ಕೂಡ ವಿಜಯಭಾಸ್ಕರ್ ತುಂಬ ಸಹಜವಾಗಿ ಸ್ತಮ ಸೋಗಿಸಿದ್ದಾರೆ. ಯಾವ ತಾಯಿಯು ಪಡೆದ ಮಗಳಾದರೇನು, ಇದು ಒಂದು ಬಹಳ ಅದ್ಭುತವಾದ ಹಾಡು. ಮತ್ತು ಕಸ್ತೂರಿ ಶಂಕರ್ ಹತ್ರ ಹಾಡಿಸಿದ್ದಾರೆ. ಕನ್ನಡ ಗಾಯಕಿಯರಿಗೆ ನಾನು ಆಗಲೇ ಹೇಳಿದಾಗೆ ವಿಜಯಭಾಸ್ಕರ್ ಸದಾ ಮನ್ನಣೆಯನ್ನು ನೀಡ್ತಾ ಬಂದಂಥವರು. ಕಸ್ತೂರಿ ಶಂಕರಿಗೆ ಕೂಡ ಮುಂದೆ ಕೂಡ ಬಹಳ ಒಳ್ಳೆಯ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಒಟ್ಟು ಬಿಳಿ ಹೆಂಡತಿ ಪಾಶ್ಚಾತ್ಯ ಸಂಸ್ಕೃತಿ ಎನ್ನುವುದನ್ನು ಕಪ್ಪು ಬಿಳುಪಲ್ಲಿ ತೋರಿಸಿಲ್ಲ. ಭಾರತೀಯ ಸಂಸ್ಕೃತಿಯ ಶ್ರೇಷ್ಠ, ಪಾಶ್ಚಾತ್ಯ ಸಂಸ್ಕೃತಿನ ತಿರಸ್ಕರಿಸಬೇಕು, ಈ ಯಾವ ನೆಲೆ ಇಲ್ಲದೆ ಪುಟ್ಟಣ ಮಾಡಿದ್ರಿಂದ ನಿಮಗೆ ಪಾಶ್ಚಾತ್ಯ ಸಂಗೀತವನ್ನು ಕೂಡ ವಿಜಯಭಾಸ್ಕರ್ ಈ ಸಿನಿಮಾದ BGM ನಲ್ಲಿ ಎಷ್ಟು ಅದ್ಭುತವಾಗಿ ಬಳಸಿದ್ದಾರೆ ಅನ್ನೋದನ್ನು ನಾವು ನೋಡಬೇಕು. ಒಟ್ಟು ಪಾಶ್ಚಾತ್ಯ ಮತ್ತು ಭಾರತೀಯ ಎರಡೂ ಪ್ರಯೋಗಗಳನ್ನು ಅದ್ಭುತವಾಗಿ ಬೆರೆದಂತಹ ಅದ್ಭುತವಾದಂತಹ ಸಿನಿಮಾ ಬಿಳಿ ಹೆಂಡತಿ. ಇದಾದ ಮೇಲೆ ಪುಟ್ಟಣ ಕಥಾಸಂಗಮ ಅಂತ ಒಂದು ಸಿನಿಮಾ ಮಾಡ್ತಾರೆ. ಕಥಾಸಂಗಮ ಆ ಕಾಲಕ್ಕೆ ತುಂಬ ಹೊಸ ಥರದ ಪ್ರಯೋಗ. ಅದು ಮೂರು ಸಣ್ಣ ಕಥೆಗಳು, ಒಂದು ಗಿರಡ್ಡಿ ಗೋವಿಂದರಾಜು ಅವರ ಹಂಗು, ವೀಣಾ ಶಾಂತೇಶ್ವರ ಅವರ ಅತಿಥಿ, ಮತ್ತು ಈಶ್ವರಚಂದ್ರ ಅವರ ಮುನಿತಾಯಿ. ಮೂರು ಸಿನಿಮಾ ಕಥೆಗಳನ್ನು ಇಟ್ಟುಕೊಂಡು ಪ್ರತಿ ಕಥೆಗಳಿಗಿಂತ ಮುಂಚೆ ಪುಟ್ಟಣ್ಣವರೇ ಬಂದು ಕಥೆಯ ಮಹತ್ವವನ್ನು ಮಾತಾಡಿಸೋದ್ರ ಜೊತೆಗೆ ಕಥೆಗಾರರನ್ನು ಕರ್ಕೊಂಡು ಬರ್ತಾರೆ. ಕಥೆಗಾರರನ್ನು ಕೂಡ ನೀವು ಯಾಕೆ ಈ ಕತೆ ಬರೆದ್ರಿ ಅಂತ ಕೂಡ ಕೇಳುವ ಒಂದು ಬಹಳ ವಿಶಿಷ್ಟವಾದ ಪ್ರಯೋಗ ಅದು. ಆಗ ಕಲಾತ್ಮಕ ಸಿನಿಮಾಗಳ ಚಳುವಳಿ ಇಡೀ ಭಾರತದಲ್ಲಿ ಎಲ್ಲ ಕಡೆ ನಡೀತಾ ಇತ್ತು. ಕನ್ನಡದಲ್ಲಂತೂ ಕಲಾತ್ಮಕ ಸಿನಿಮಾಗಳಿಗೆ ರಾಷ್ಟ್ರ ಪ್ರಶಸ್ತಿಗಳು ಸಿಗ್ತಾ ಇದ್ದ ಕಾಲ. ಪುಟ್ಟಣ್ಣ ಅವರಿಗೆ ಎಲ್ಲೋ ಒಂದು ಕೊರಗಿತ್ತು, ನಾನು ಇಷ್ಟು ಮುಖ್ಯವಾದ ನಿರ್ದೇಶಕರಾದರೂ ನನಗ್ಯಾಕೆ ಸ್ವರ್ಣಕಮಲ ಆಗಲಿ ಇನ್ಯಾವುದೋ ದೊಡ್ಡ ಪ್ರಶಸ್ತಿ ಆಗಲಿ ಸಿಗ್ತಾ ಇಲ್ಲ ಅಂತ. ಅದು ಒಂದು ರೀತಿ ನಿಜ ಕೂಡ, ಪುಟ್ಟಣ್ಣ ಅವ್ರಿಗೆ ಇದು ಕೊರಗು ಮಾತ್ರ ಅಲ್ಲ, ಅದೆಲ್ಲ ಒಂದು ಕಡೆ ದುರದೃಷ್ಟ. ಪುಟ್ಟಣ್ಣ ಅವ್ರಿಗೆ ಖಂಡಿತ ಸ್ವರ್ಣಕಮಲ ಅಂಥ ದೊಡ್ಡ ಪ್ರಶಸ್ತಿ ಸಿಗಬೇಕಾಗಿತ್ತು. ಈ ಕಥಾಸಂಗಮ ಸಿನಿಮಾ ಮಾಡುವಾಗ ಆಗಲೇ ಕಲಾತ್ಮಕ ಸಿನಿಮಾಗಳಿಗೆ ವಿಜಯಭಾಸ್ಕರ್ ಬಹಳ ದೊಡ್ಡ ಶಕ್ತಿಯಾಗಿದ್ದವರು. ಕನ್ನಡದಲ್ಲಿ ಮೊಟ್ಟ ಮೊದಲನೇ ಕಲಾತ್ಮಕ ಸಿನಿಮಾ ಅಂತ ಕರೆಸ್ಕೊಂಡ ಸಂಕಲ್ಪಕ್ಕೆ ಅವರು ಸಂಗೀತ ನಿರ್ದೇಶನ ಕೂಡ ಮಾಡಿದರು ಅವರು ಅಷ್ಟೊತ್ತಿಗಾಗಲೇ. ಹೀಗಾಗಿ ಪುಟ್ಟಣ್ಣಗೆ ಒಂದು ಮಾತು ಹೇಳ್ತಾರೆ, ಪುಟ್ಟಣ್ಣ ನೀನು ಆರ್ಟ್ ಫಿಲಮ್ನ ಸ್ಟೈಲ್ನಲ್ಲಿ ಮಾಡ್ತಾ ಇದೀಯ, ಹಾಡು ಹಾಕಬೇಡ ಇದರಲ್ಲಿ ಅಂತೇಳಿ. ಪುಟ್ಟಣ್ಣಂದು ಒಂದೇ ಹಠ, ಹಾಡು ಇಲ್ಲದೆ ಇರೋ ಸಿನಿಮಾ ನನ್ನಿಂದ ಜನ ಎಕ್ಸ್ಪೆಕ್ಟ್ ಮಾಡಲ್ಲಯ್ಯ, ಇನ್ನೊಂದು ನಂಗೆ ಅವಾರ್ಡ್ ಬರದೇ ಇದ್ರೂ ಪರವಾಗಿಲ್ಲ, ನಾನು ಹಾಡು ಹಾಕದೆ ಬಿಡಲ್ಲ, ಹಾಕೇ ಹಾಕ್ತೀನಿ ಅಂತೇಳಿ ಎರಡೇ ಹಾಡು ಇದರಲ್ಲಿರೋದು. ಕಾಳಿದಾಸನ ಕಾವ್ಯಲಹರಿಗೆ ಅಂತೇಳಿ ಬಹಳ ಅದ್ಭುತವಾಗಿ ಇದನ್ನು ಪಿಕ್ಚರೈಸ್ ಕೂಡ ಮಾಡಿದ್ದಾರೆ. ಇನ್ನೊಂದು ಓದ್ ಯಾವ್ರೆ ಅಂತ ಒಂದು ಹಾಡು. ಈ ಎರಡು ಹಾಡುಗಳನ್ನು ಈ ಸಿನಿಮಾದಲ್ಲಿ ಬಳಸಿದ್ದಾರೆ. ನಾನು ಆ ಮಾತನ್ನು ಕೇಳಿದ್ದೀನಿ, ಈ ಎರಡು ಹಾಡು ಇಲ್ಲದೆ ಹೋಗಿದರೆ ಸಿನಿಮಾಗೆ ನ್ಯಾಷನಲ್ ಅವಾರ್ಡ್ ಬರ್ತಾ ಇತ್ತು, ಹಾಡು ಹಾಕಿಬಿಟ್ಟು ನ್ಯಾಷನಲ್ ಅವಾರ್ಡ್ ಕಳ್ಕೊಂಡ್ರು ಅಂಥೇಳಿ ವಿಜಯಭಾಸ್ಕರ್ ನಂಗೆ ಒಂದು ಸಲ ಭಾಳ ತಮಾಷೆಗೆ ಹೇಳೋರು. ಪುಟ್ಟಣ್ಣಂಗೆ ಹೇಳಿದ್ರಂತೆ, ನಾನು ಹೇಳಿದೆ ಪುಟ್ಟಣ್ಣ ಹಾಕ್ಬೇಡ ಹಾಡು ಅಂದರೆ ಹಾಕದೀಯ ಅಂದರೆ, ಹಾಡು ಹಾಕಿದ್ದಕ್ಕೆ ನಂಗೆ ನ್ಯಾಷನಲ್ ಅವಾರ್ಡ್ ಬರಲಿಲ್ಲ ತಾನೆ, ಐ ವೋಂಟ್ ಹ್ಯಾವ್ ಎನಿ ರಿಗ್ರೆಟ್ಸ್. ಹಾಡು ಹಾಕಿದ್ರೆ ನ್ಯಾಷನಲ್ ಅವಾರ್ಡ್ ಕೊಡಲ್ಲ ಆದರೆ ಅದೆಂಥ ನ್ಯಾಷನಲ್ ಅವಾರ್ಡ್ ಅಯ್ಯ, ಹಾಡಿಗಿಂತ ನ್ಯಾಷನಲ್ ಅವಾರ್ಡ್ ದೊಡ್ಡದ ನನಗೆ. ಅಂದರೆ ಪುಟ್ಟಣ್ಣಗೆ ಹಾಡಿನ ಬಗ್ಗೆ ಇದ್ದ ಬಹಳ ದೊಡ್ಡ ಕಮಿಟ್ಮೆಂಟ್ ಏನು ಅನ್ನೋದನ್ನು ನೋಡ್ಬೋದು. ಕಥಾಸಂಗಮದ ಬಗ್ಗೆ ಬಹಳ ನಮ್ಗೆ ಗೊತ್ತಿರುವ ಸಂಗತಿ ಏನು ಅಂತಂದರೆ, ರಜನಿಕಾಂತ್ ಮುಂದೆ ಬಹಳ ದೊಡ್ಡ ಕಲಾವಿದರಾಗಿ ಬೆಳೆಯೋದಕ್ಕೆ ಇದು ಕಾರಣ ಆಯಿತು. ರಜನಿಕಾಂತ್ ಅನ್ನೋ ಹೆಸರು ತೆರೆ ಮೇಲೆ ಮೊಟ್ಟ ಮೊದಲೇ ಬಂದಿದ್ದು ಕಥಾಸಂಗಮದಲ್ಲಿ. ಅದಕ್ಕಿಂತ ಹಿಂದಿನ ಬಾಳುಜೀನು ಸಿನಿಮಾದಲ್ಲಿ ಅವರ ಹೆಸರು ಶಿವಾಜಿರಾವ್ ಗಾಯಕ್ವಾಡ್ ಅಂತಲೇ ಇದೆ. ಈ ಮೂಲಕ ಅವರು ರಜನಿಕಾಂತ್ ಆದರು, ಮತ್ತು ಬಹಳ ದೊಡ್ಡ ಎತ್ತರವನ್ನು ಬೆಳೆದರು, ಫಾಲ್ಕಿ ಎಷ್ಟು ಎತ್ತರಕ್ಕೆ ಹೋದರು ಅದೆಲ್ಲ ನಮ್ಗೆ ಗೊತ್ತೇ ಇದೆ. ವಿಜಯಭಾಸ್ಕರ್ ಕಥಾಸಂಗಮ ಕೂಡ ಒಂದು ಬಹಳ ವಿಶಿಷ್ಟವಾದ ಪ್ರಯೋಗಾತ್ಮಕ ಸಿನಿಮಾ, ಮತ್ತು ಭಾರತೀಯ ಚಿತ್ರರಂಗದಲ್ಲಿ ಅವರು ಕಲಾತ್ಮಕ ಸಿನಿಮಾಗಳಿಗೆ ಬಹಳ ದೊಡ್ಡ ಕೊಡುಗೆ ಆದಂಥವ್ರು. ಹೀಗಾಗಿ ವ್ಯಾಪಾರಿ ಸಿನಿಮಾಗಳಿಗೆ ಯಾವ ಥರದ ಸಂಗೀತ ನಿರ್ದೇಶನ ಬೇಕು, ಆಫ್ಬೀಟ್ ಸಿನಿಮಾಗಳಿಗೆ ಯಾವ ಥರದ ಸಂಗೀತ ಬೇಕು, ಕಲಾತ್ಮಕ ಸಿನಿಮಾಗಳಿಗೆ ಯಾವ ಸಂಗೀತ ಬೇಕು, ಇದು ವಿಜಯಭಾಸ್ಕರ್ಗೆ ತುಂಬ ಅದ್ಭುತವಾಗಿ ಗೊತ್ತಿತ್ತು. ಈ ಸಿನಿಮಾ ನೋಡಿದ್ರೆ ನಮಗೆ ವಿಜಯಭಾಸ್ಕರ್ ಶಕ್ತಿ ಏನು ಅನ್ನೋದು ಗೊತ್ತಾಗುತ್ತೆ. ಇನ್ನಷ್ಟು ಪುಟ್ಟಣ್ಣ ಮತ್ತು ವಿಜಯಭಾಸ್ಕರ್ ಕೊಡುಗೆಯ ಬಗ್ಗೆ ಮಾತಾಡೋದಿದೆ. ಮುಂದಿನ ಸಂಚಿಕೆಯಲ್ಲಿ ನಾನು ಇನ್ನಷ್ಟು ಮಾಹಿತಿಗಳನ್ನು ನಿಮಗೆ ಕೊಡ್ತೀನಿ.